हलो हाय नानु मोहन फ्रम मोगन्स वीव्स नाविवत्तु सोनी ब्रांडिन मोस्ट सेलिंग साउंड बार सोनी एचडी आरटी 40 मॉडल ना अनबॉक्सिंग मत्ते रिव्यू इवत्तु नोडना अदक्किंत मुंचे नीवु नन्न चानल ना सब्सक्राइब माड्कोंडिल्ल अंतंद्रे दयविट्टु सब्सक्राइब माड्कोळ्ळि बन्नि इवाग बॉक्स ना अनबॉक्सिंग माडोण ಬಾಕ್ಸಿನ ಸೈಡಲ್ಲಿ ಸೋನಿ ಮ್ಯೂಸಿಕ್ ಸೆಂಟರ್ ಅಪ್ಲಿಕೇಶನ್ನ ನೀವು iOS ಮೊಬೈಲ್ ಮತ್ತು ಆಂಡ್ರಾಯ್ಡ್ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಅಂತ ಮೆನ್ಷನ್ ಮಾಡಿದ್ದಾರೆ. ಡಾಲ್ಬಿ ಡಿಜಿಟಲ್ ಇದೆ ಅಂತಲೂ ಮೆನ್ಷನ್ ಮಾಡಿದ್ದಾರೆ. HDMI ಕೇಬಲ್ 1.5 meter ಕೊಟ್ಟಿದ್ದಾರಂತೆ. ಸೊ ಅದಾದ ಮೇಲೆ ಸೋನಿ ಲೋಗೋ ಇದೆ, ಕೆಳಗಡೆ 5.1 ಚಾನಲ್ ರಿಯಲ್ ಸರೌಂಡಿಂಗ್ ಸೌಂಡ್ ಬ್ಲೂಟೂತ್ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. ಕೆಳಗಡೆ ಎಕ್ಸ್ ಮಾಸ್ಟರ್ ಆಂಪ್ಲಿಫೈಯರ್ ಇದೆ ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಮತ್ತು ಕ್ಲಿಯರ್ ಆಡಿಯೋ ಪ್ಲಸ್ ಇದೆ, 600 watt ಔಟ್ಪುಟ್ ಇದೆ. ಅದಾದ ಮೇಲೆ HDMI ಕೇಬಲ್ ಇದೆ, ಮತ್ತು NFC ಬ್ಲೂಟೂತ್ ಇದೆ, ಮತ್ತು USB ಪೆನ್ ಡ್ರೈವ್ ಕೊಟ್ಟಿದ್ದೀನಿ ಅಂತ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ ಓಪನ್ ಮಾಡಿ ಒಳಗಡೆ ಕೊಟ್ಟಿರುವ ಆಕ್ಸೆಸರೀಸು ಮತ್ತು ಯೂನಿಟ್ ಹೇಗಿದೆ ಅಂತ ನಾವು ನೋಡೋಣ. ಓಕೆನಾ? ಸೊ ನಾನು ಇವಾಗ ಬಾಕ್ಸ್ನ ಓಪನ್ ಮಾಡಿಕೊಂಡೆ. ವಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ, ಇದು ತುಂಬ ಸೇಫಾಗಿ ಮಾಡ್ಕೊಳ್ಳಿ. ಆಕ್ಸೆಸರೀಸ್ ಕವರ್ ಕೊಟ್ಟಿದ್ದಾರೆ. ಆಕ್ಸೆಸರೀಸ್ ಕವರಲ್ಲಿ ಓಕೆ ಓಪನ್ ಮಾಡಾಯಿತು. HDMI ಕೇಬಲ್ ಕೊಟ್ಟಿದ್ದಾರೆ, 1.5 meter HDMI ಕೇಬಲ್ ಇದೆ ಇದು. ಓಕೆ, ನೆಕ್ಸ್ಟು ನಿಮಗೆ ರಿಮೋಟ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಓಕೆ, ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗೇ ಇದೆ ನೋಡಲಿಕ್ಕೆ. ಸೊ ಅದಾದಮೇಲೆ ಶೆಲ್ ಕೊಟ್ಟಿದ್ದಾರೆ, AAA ಶೆಲ್ ಎರಡು ಶೆಲ್ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ನೆಕ್ಸ್ಟು ಮ್ಯಾನ್ಯುಲ್ ಮತ್ತು ಸ್ಟಾರ್ಟಪ್ ಗೈಡ್ ಕೊಟ್ಟಿದ್ದಾರೆ, ಇದು ಕೂಡ ಇಂಪಾರ್ಟೆಂಟ್. ಸೊ ಅದಾದಮೇಲೆ ಸ್ಕ್ರೂಸ್ ಕೊಟ್ಟಿದ್ದಾರೆ, ನೀವು ಸರೌಂಡಿಂಗ್ ಸ್ಪೀಕರ್ನ ಮೌಂಟ್ ಮಾಡ್ಕೊಳ್ಳಿಕ್ಕೆ ಈ ಸ್ಕ್ರೂಸ್ ತುಂಬಾ ಯೂಸ್ ಆಗುತ್ತೆ. ಥರ್ಮೋಕಲ್ ರಿಮೂವ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇದು ಸ್ಟ್ಯಾಂಡ್, ಸರೌಂಡಿಂಗ್ ಟಾಲ್ ಬಾಯ್ ಸ್ಪೀಕರ್ನ ನೀವು ಮೌಂಟ್ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡುವ ಸ್ಟ್ಯಾಂಡ್. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ, ವೆಯ್ಟ್ ಇದೆ. ಓಕೆನಾ? ಸೊ ಎರಡು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಇದು ಟಾಲ್ ಬಾಯ್ ಸ್ಪೀಕರ್ಸ್ ಮತ್ತು ಸೌಂಡ್ ಬಾರ್. ಓಕೆ, ಇದು ಸಬ್ವೂಫರ್ ಮತ್ತು ಮೈನ್ ಯೂನಿಟ್ ಎರಡು ಒಂದೇ. ಓಕೆ, ಸೊ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ, ನೋಡೋಣ ಟಾಲ್ ಬೈ ಸ್ಪೀಕರ್ ಹೇಗಿದೆ ಅಂತ. ಸೊ ನೆಕ್ಸ್ಟು ಇದೇನೆ ಸೌಂಡ್ ಬಾರ್. ಓಕೆ, ಸೌಂಡ್ ಬಾರ್ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಲುಕ್. ನೆಕ್ಸ್ಟು ಇವಾಗ ನಾವು ಸರೌಂಡಿಂಗ್ ಸ್ಪೀಕರ್ನ ಮೌಂಟ್ ಮಾಡ್ತಾ ಇದ್ದೀವಿ ಸ್ಟ್ಯಾಂಡ್ ಜೊತೆ. ಅದಕ್ಕೆ ಕೇಬಲ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ಳಿ. ಈ ಕೇಬಲ್ ಬಂದು ಟೋಟಲ್ 10 meters ಕೊಟ್ಟಿದ್ದಾರೆ. ಸರೌಂಡಿಂಗ್ ರೈಟು ಲೆಫ್ಟು ಎರಡು 10 meters ಕೇಬಲ್ ಕೊಟ್ಟಿದ್ದಾರೆ. ಈ ಸ್ಟ್ಯಾಂಡಲ್ಲಿ ಬಂದು ನಿಮಗೆ ಟಾಪು ಅಂತ ಒಂದು ಮೆನ್ಷನ್ ಮಾಡಿರ್ತಾರೆ ಕೆಳಗಡೆ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಮೌಂಟ್ ಮಾಡ್ಕೊಳ್ಳಿ. ನೀಟಾಗಿ 4 ಸ್ಕ್ರೂ ಇದೆ, ಹಾಕಿ ಕರೆಕ್ಟಾಗಿ ಟೈಟ್ ಮಾಡ್ಕೊಳ್ಳಿ. ಕೆಳಗಡೆ ಕ್ಲಿಪ್ಪಿಂಗ್ ಇದೆ, ವೈರ್ನ ಬಂದು ಕ್ಲಿಪ್ ಒಳಗಡೆ ಇದು ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ನೋಡಿ, ಇದೆ ಟಾಲ್ ಬೈ ಸ್ಪೀಕರ್, ಇದರಲ್ಲಿ ಹೋಲ್ಸ್ ಕೊಟ್ಟಿದ್ದಾರೆ ವಾಲ್ ಮೌಂಟ್ ಮಾಡ್ಕೊಳ್ಳಿಕ್ಕೆ. ಸೊ ನೆಕ್ಸ್ಟು ಇದು ಸಬ್ವೂಫರ್ನ ಬ್ಯಾಕ್ ಸೈಡ್ ಪೋರ್ಟ್ಸ್ ಏನೇನಿದೆ ಅಂತ ನಾವು ನೋಡ್ತಾ ಇದ್ದೀವಿ. ಸೊ ಇದರಲ್ಲಿ ನಿಮಗೆ ಸೆಂಟರ್ ಸ್ಪೀಕರ್ ಕನೆಕ್ಟ್ ಮಾಡ್ಕೋಬೋದು, ಫ್ರಂಟ್ ರೈಟ್ ಸ್ಪೀಕರ್, ಫ್ರಂಟ್ ಲೆಫ್ಟ್ ಸ್ಪೀಕರ್, ಸರೌಂಡಿಂಗ್ ರೈಟ್, ಸರೌಂಡಿಂಗ್ ಲೆಫ್ಟ್ನ ಕನೆಕ್ಟ್ ಮಾಡ್ಕೋಬೋದು. ಅದರ ಕೆಳಗೆ ಬಂದರೆ ನಿಮಗೆ ARC HDMI ಔಟ್ ಕೊಟ್ಟಿದ್ದಾರೆ, TV ಆಪ್ಟಿಕಲ್ ಇನ್ ಕೊಟ್ಟಿದ್ದಾರೆ, ಅನಲಾಗ್ ಆಡಿಯೋ ಇನ್ ಆಕ್ಸ್ ಕೊಟ್ಟಿದ್ದಾರೆ ಇನ್ಪುಟ್. ಓಕೆನಾ? ಸೊ ಕೇಬಲ್ಸ್ ಎಲ್ಲ ಕನೆಕ್ಟಿವಿಟಿ ಮಾಡ್ಕೊಳ್ಳೋಣ. ಅದಾದಮೇಲೆ ಸಬ್ವೂಫರ್ನ ಫ್ರಂಟ್ ಟಾಪಲ್ಲಿ ನಿಮಗೆ ಟಚ್ ಬಟನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಆನ್ ಆ್ಯಂಡ್ ಆಫ್ ಬಟನ್ ಬರುತ್ತೆ, ಇನ್ಪುಟ್ ಬರುತ್ತೆ, ಪ್ಯಾರಿಂಗ್ ಬಟನ್ ಬರುತ್ತೆ, ವಾಲ್ಯೂಮ್ ಮೈನಸ್ ಮತ್ತು ವಾಲ್ಯೂಮ್ ಪ್ಲಸ್. ಇದು ಟಾಪ್ ಸೈಡ್ ಬಟನ್ಸು. ಅದೇ ನಿಮಗೆ ರೈಟ್ ಸೈಡಲ್ಲಿ ನಿಮಗೆ ಟಾಪಲ್ಲಿ NFC ಸಿಂಬಲ್ ಕೊಟ್ಟಿದ್ದಾರೆ, ಕೆಳಗಡೆ ನಿಮಗೆ USB ಪೋರ್ಟ್ ಕೊಟ್ಟಿದ್ದಾರೆ. ಸೌಂಡ್ ಬಾರ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಟಾಪಲ್ಲಿ ನಿಮಗೆ ಸೇಮ್ 600 watt ಮತ್ತು HDMI ಕನೆಕ್ಟಿವಿಟಿ, USB ಪೋರ್ಟ್ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. 600 watt RMS ಅಲ್ಲಿ ಬಂದು ನಿಮಗೆ 65 watt 4 ಸ್ಪೀಕರು ಮತ್ತು ಸೆಂಟರ್ ಸ್ಪೀಕರು ಮತ್ತು ಸಬ್ವೂಫರ್ ಬಂದು 170 watt ಕೊಟ್ಟಿದ್ದಾರೆ. ಇದರಲ್ಲಿ ಸೆಟ್ ಆನ್ ಮಾಡಿ ನಾವು ಬ್ಲೂಟೂತ್ ಕನೆಕ್ಟ್ ಮಾಡಿ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಸೊ ಅದಕ್ಕೆ ನಾನು NFC ಆನ್ ಮಾಡ್ಕೋತಾ ಇದ್ದೀನಿ ನನ್ನ ಮೊಬೈಲಲ್ಲಿ. ಸೊ ಸೆಟ್ಟಿಂಗಲ್ಲಿ ಹೋಗಿ ನೀವು NFC ಆನ್ ಮಾಡ್ಕೋಬೋದು. NFC ಆನ್ ಮಾಡಿದ ಮೇಲೆ ಈ ಸಬ್ವೂಫರಿನ ಟಾಪಲ್ಲಿ ನಿಮಗೆ NFC ಸಿಂಬಲ್ ಕೊಟ್ಟಿದ್ದಾರೆ ನೋಡಿ ಟಾಪಲ್ಲಿ. ಓಕೆ, ಸೊ ಇಲ್ಲಿ ನೀವು ಮೊಬೈಲ್ನ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದ ತಕ್ಷಣ ನಿಮಗೆ ಬ್ಲೂಟೂತ್ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಆದ ಮೇಲೆ ನಿಮ್ಮ ಮೊಬೈಲಲ್ಲಿ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಸೋನಿ ಮ್ಯೂಸಿಕ್ ಸೆಂಟರ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಂಡಿರಬೇಕು. ಸೋನಿ ಮ್ಯೂಸಿಕ್ ಸೆಂಟರ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಕೆಲವೊಂದು ಸೆಟ್ಟಿಂಗ್ಸ್ನೂ ಕೂಡ ನೀವು ಮ್ಯೂಸಿಕ್ ಸೆಂಟರ್ ಆ್ಯಪ್ ಮುಖಾಂತರನೇ ನೀವು ಮಾಡ್ಬೋದು.
ಈ ಸೋನಿ ಮ್ಯೂಸಿಕ್ ಸೆಂಟರ್ ಆ್ಯಪ್ ಈ ಓಮ್ ಥಿಯೇಟರ್ ಜೊತೆ ಇವಾಗ ಪೇರ್ ಆಗಿದೆ. ಇವಾಗ ಜಸ್ಟ್ ಅದನ್ನು ಟ್ಯಾಪ್ ಮಾಡಿ ಮಾಡೆಲ್ ನಂಬರ್ನ ಇನ್ಪುಟ್ ಸೋರ್ಸ್ನ ಸೆಲೆಕ್ಟ್ ಮಾಡ್ಕೋಬೋದು. ಮೈ ಲೈಬ್ರರಿ, ಟಿ ವಿ, ಅನಲಾಗ್ USB ಸೆಟ್ಟಿಂಗ್ ಅಂತ ಸೆಟ್ಟಿಂಗ್ನ ಕ್ಲಿಕ್ ಮಾಡಿದ್ರೆ ಸೌಂಡ್ ಸೆಟ್ಟಿಂಗ್, ಸ್ಪೀಕರ್ ಸೆಟ್ಟಿಂಗ್ ಎರಡು ಬರುತ್ತೆ. ಅದರಲ್ಲಿ ಕ್ಲಿಯರ್ ಆಡಿಯೋ ಪ್ಲಸ್ನ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ಸೌಂಡ್ ಫೀಲ್ಡ್ನ ಚೇಂಜ್ ಮಾಡ್ಕೋಬೋದು, ಮ್ಯೂಸಿಕ್ಕು, ಮೂವಿ, ಸ್ಟ್ಯಾಂಡರ್ಡು, ಗೇಮ್ ಅಂತ. ಅದೇ ರೀತಿ ನೆಕ್ಸ್ಟ್ ನೀವು ನೈಟ್ ಮೋಡ್ನ ಆನ್ ಆ್ಯಂಡ್ ಆಫ್ ಮಾಡ್ಕೋಬೋದು. ನೈಟ್ ಮೋಡು ಬೇಕಂತಂದರೆ ಆನ್ ಅಥವಾ ಆಫ್. ಅದಾದಮೇಲೆ ನೀವು ಸೈಂಡ್ ಅಡ್ಜಸ್ಟ್ಮೆಂಟಲ್ಲಿ ಡುವಲ್ ಮಾಡು ಇಲ್ಲ ಅಂತಂದರೆ ಮೈನು ಅಥವಾ ಸಬ್ಬು ಅದನ್ನು ಮಾತ್ರ ನೀವು ಸಪ್ರೇಟ್ ಸಪ್ರೇಟಾಗಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟು ಅದೇ ರೀತಿ ನಿಮಗೆ ಸ್ಪೀಕರ್ ಸೆಟ್ಟಿಂಗಲ್ಲಿ ಸ್ಪೀಕರ್ ಲೆವೆಲ್ನ ಇನ್ಕ್ರೀಸ್ ಮಾಡ್ಕೋಬೋದು. ನೀವು ಸರೌಂಡಿಂಗ್ ಲೆಫ್ಟ್ ಸ್ಪೀಕರು ಮತ್ತು ಸರೌಂಡಿಂಗ್ ರೈಟ್ ಸ್ಪೀಕರ್ನ ಲೆವೆಲ್ಸ್ನ ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಮಾಡ್ಕೋಬೋದು. ನೆಕ್ಸ್ಟು ನೀವು ರ್ಯಾರ್ ಸ್ಪೀಕರ್ನ ಡಿಸ್ಟೆನ್ಸ್ ಕೂಡ ನೀವು ಇದರಲ್ಲಿ ನೀವು ಸೆಟ್ ಮಾಡ್ಕೋಬೋದು. ಮತ್ತು ಸ್ಪೀಕರ್ ಅರೇಂಜ್ಮೆಂಟ್ ಎಲ್ಲ ಫ್ರಂಟಲ್ಲಿದೆಯಾ ಅಥವಾ ಸ್ಟ್ಯಾಂಡರ್ಡ್ ಆಗಿದೆಯಾ ಅದನ್ನು ಕೂಡ ನೀವು ಸೆಟ್ ಮಾಡ್ಕೋಬೋದು. ಇಲ್ಲಿ ನಾನು ಹಾರ್ಡ್ ಡಿಸ್ಕ್ನ ಟ್ರೈ ಮಾಡಿದೆ. ಹಾರ್ಡ್ ಡಿಸ್ಕು ರೀಡ್ ಆಗ್ತಾ ಇದೆ, ಬಟ್ಟು ಇದರಲ್ಲಿ ರೊಟೇಟ್ ಆಗ್ತಾ ಇಲ್ಲ. ಸೊ ಹಾರ್ಡ್ ಡಿಸ್ಕ್ ನೀವು ಡಿಟೆಕ್ಟ್ ಮಾಡಲ್ಲ. ಸೊ ಯು ನೀಡ್ ಟು ಯೂಸ್ ಓನ್ಲಿ ಪೆನ್ ಡ್ರೈವ್. ಪೆನ್ ಡ್ರೈವ್ ಕನೆಕ್ಟ್ ಮಾಡಿದ್ದೀನಿ. ಪೆನ್ ಡ್ರೈವಲ್ಲಿ ಇವಾಗ ನಾನು ಸಾಂಗ್ಸ್ನ ಪ್ಲೇ ಮಾಡ್ಬೋದು. ಸೊ ನನಗೆ MP3ಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ನನಗೆ ವೀಡಿಯೋದಲ್ಲಿ ಪ್ರಾಬ್ಲಮ್ ಬರುತ್ತೆ. ಓಕೆನಾ? ಸೊ ನಾರ್ಮಲಾಗಿ ಈ ಫೈಲ್ ಫಾರ್ಮ್ಯಾಟು ಎಕ್ಸ್ಟೆನ್ಷನಲ್ಲಿ ನಿಮಗೆ .AVI MP4 3GB ಇದು ಸಪೋರ್ಟ್ ಆಗುತ್ತೆ. ಬಟ್ ಇದರಲ್ಲೂ ಕೂಡ ನಿಮಗೆ 720x480 30 ಫ್ರೇಮ್ಸು ಅಥವಾ 720x576 25 ಫ್ರೇಮ್ಸ್ ವೀಡಿಯೋ ಫಾರ್ಮ್ಯಾಟ್ ಸಪೋರ್ಟ್ ಆಗುತ್ತೆ. ಸೊ ಫುಲ್ HD ವೀಡಿಯೋನ ದಯವಿಟ್ಟು ಇದರಲ್ಲಿ ಪ್ಲೇ ಮಾಡಬೇಡಿ, ಇದರಲ್ಲಿ ಸಪೋರ್ಟ್ ಆಗಲ್ಲ. ಓಕೆ, ಇದು ಬಿಟ್ಟು ನಿಮಗೆ ಸೌಂಡ್ ಫಾರ್ಮೆಟಲ್ಲಿ ಡಾಲ್ಬಿ ಡಿಜಿಟಲ್ ಸಪೋರ್ಟ್ ಆಗುತ್ತೆ, ಡಾಲ್ಬಿ ಅಟ್ಮಾಸ್ ಸಪೋರ್ಟ್ ಆಗಲ್ಲ, ನಾರ್ಮಲ್ DTS ಸಪೋರ್ಟ್ ಆಗುತ್ತೆ, LPCM2 ಚಾನಲ್ ಸಪೋರ್ಟ್ ಆಗುತ್ತೆ, ಮತ್ತು AAC ಸಪೋರ್ಟ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಓನ್ಲಿ ಕಂಪ್ರೆಸ್ಡ್ ಫೈಲ್ಗಳು ಮಾತ್ರ ಸಪೋರ್ಟ್ ಆಗುತ್ತೆ, ಅನ್ಕಂಪ್ರೆಸ್ಡ್ ಫೈಲ್ಗಳು ಇದರಲ್ಲಿ ನಿಮಗೆ ಸಪೋರ್ಟ್ ಆಗಲ್ಲ. ಕ್ಲಿಯರ್ ಆಡಿಯೋ ಪ್ಲಸ್ ಅಂತ ಬಾಕ್ಸಿನ ಮೇಲೆ ಮೆನ್ಷನ್ ಮಾಡಿದರು. ಇದು ಬಂದು ಸ್ಪೆಷಲ್ ಸೌಂಡ್ ಫೀಲ್ಡ್ನ ಕ್ರಿಯೇಟ್ ಮಾಡುತ್ತೆ. ನೀವು ಕೊಡುವ ಟ್ರ್ಯಾಕ್ನ ಡಿಟೆಕ್ಟ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಬೆಸ್ಟ್ ಸೌಂಡ್ ಫೀಲ್ಡ್ನ ಬಂದು ಇದು ಕ್ರಿಯೇಟ್ ಮಾಡುತ್ತೆ. ಸೊ ಇದು ಆಪ್ಷನ್ ಅಂತೂ ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ. ಎಸ್ ಮಾಸ್ಟರ್ ಡಿಜಿಟಲ್ ಆಂಪ್ಲಿಫೈಯರ್ ಕೂಡ ಸೇಮ್ ಒಳಗಡೆ ಯೂಸ್ ಮಾಡಿರುವ ICಯನ್ನು ಅವರು ಮೆನ್ಷನ್ ಮಾಡಿರೋದು. ಸೊ ತುಂಬ ಚಿಕ್ಕ IC ಯೂಸ್ ಮಾಡಿದ್ದಾರೆ. ಕಂಪೇರ್ ಟು ಬೇರೆ ಆಂಪ್ಲಿಫೈಯರ್ಸಲ್ಲಿ ನಿಮಗೆ ದೊಡ್ಡ ICಮತ್ತು ದೊಡ್ಡ ಹೀಟ್ ಸಿಂಕ್ ಕೊಟ್ಟಿರ್ತಾರೆ, ಅದರಲ್ಲಿ ತುಂಬ ಹೀಟನ್ನ ಪ್ರೊಡ್ಯೂಸ್ ಮಾಡುತ್ತೆ, ಅದೇ ಥರ ಎನರ್ಜಿನ ತುಂಬ ಕನ್ಸ್ಯೂಮ್ ಮಾಡುತ್ತೆ. ಬಟ್ ಈ ಎಸ್ ಮಾಸ್ಟರ್ ಡಿಜಿಟಲ್ ಆಂಪ್ಲಿಫೈಯರ್ ICಬಂದು ತುಂಬ ಪವರ್ ಕನ್ಸಂಪ್ಷನ್ ಕಡಿಮೆ ತಗೊಳ್ಳುತ್ತೆ, ಅದೇ ರೀತಿ ಹೀಟನ್ನ ಜಾಸ್ತಿ ಎವಾಪರೇಟ್ ಮಾಡಲ್ಲ. ಸೊ ಕಡಿಮೆ ಎನರ್ಜಿಯಲ್ಲಿ ನಿಮಗೆ ಸೌಂಡ್ನ ಪ್ರೊಡ್ಯೂಸ್ ಮಾಡುತ್ತೆ, ಅದನ್ನೇ ನಾವು ಎಸ್ ಮಾಸ್ಟರ್ ಡಿಜಿಟಲ್ ಆಂಪ್ಲಿಫೈಯರ್ ಅಂತ ಕರೆಯೋದು. ಫೈನಲ್ ಆಗಿ ಈ ಸೌಂಡ್ ಬಾರ್ನ ಪ್ರೈಸ್ ಬಂದು 26,990 ಇದೆ. ಅಷ್ಟೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.